ಹಲೋ ಫ್ರೆಂಡ್ಸ್, ಹಾಯ್. ಜೀವನದಲ್ಲಿ ಏನಾದರೂ ಸಾಧನೆಯನ್ನ ಮಾಡಬೇಕು ಅಂತ ಕನಸನ್ನ ಕಾಣುತ್ತಿರುವ ಪ್ರತಿಯೊಬ್ಬರಿಗೂ ನಮ್ಮ ಮಿಲಿಯನ್ ಡ್ರೀಮ್ಸ್ ಕನ್ನಡ ಚಾನೆಲ್ಗೆ ಸ್ವಾಗತ, ಸುಸ್ವಾಗತ. ಇಂದು ನಾವು ನಿಮಗೆ ಹೇಳುತ್ತಿರುವಂತಹ ವ್ಯಕ್ತಿಯ ಬಗ್ಗೆ ಹೇಳೋದಾದ್ರೆ, ಇವರು ಒಬ್ಬ ನಟ, ನಿರ್ಮಾಪಕ, ನಿರ್ದೇಶಕ, ಗೀತ ರಚನೆಕಾರ, ಚಿತ್ರಕಥೆಗಾರ. ಕನ್ನಡ ಸಿನಿಮಾ ರಂಗದಲ್ಲಿ ಮುಂಗಾರು ಮಳೆಯನ್ನು ಸುರಿಸಿದ ನಿರ್ದೇಶಕ ಇದ್ದ. ಇಷ್ಟೆಲ್ಲ ಹೇಳಿದ್ಮೇಲೆ ಈಗಾಗಲೇ ಇವರು ಯಾರು ಅನ್ನೋದು ನಿಮಗೆ ಗೊತ್ತಾಗಿರ್ಬೇಕಲ್ವಾ? ಇವರು ಬೇರೆ ಯಾರು ಅಲ್ಲ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಭಟ್ರು, ಅಲಿಯಾಸ್ ಯೋಗರಾಜ್ ಭಟ್. ಯೋಗರಾಜ್ ಭಟ್ರು ಇಂದು ಯಾರಿಗೆ ಗೊತ್ತಿಲ್ಲ ಹೇಳಿ? ಇವರ ಹಾಡುಗಳನ್ನ ಸಿನಿಮಾಗಳನ್ನ ನೋಡದ ಜನರಿಲ್ಲ. ಭಟ್ರು ಇಂದು ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂದ್ರೆ ಇದರ ಹಿಂದೆ ಅವರು ಅನುಭವಿಸಿದ ಹಲವಾರು ಕಹಿ ಘಟನೆಗಳಿದೆ. ಇವರು ಫೀಡಿಂಗ್ ಬಾಟಲ್ ಅನ್ನ ಮಾರುತ್ತಾ, ಮ್ಯಾಟ್ಗಳನ್ನ ಮಾರುತ್ತಾ, ಹೋಟೆಲ್ನಲ್ಲಿ ಕೆಲಸವನ್ನ ಮಾಡುತ್ತಾ ಸೀರಿಯಲ್ ಡೈರೆಕ್ಟರ್ನಿಂದ ಸ್ಟಾರ್ ಡೈರೆಕ್ಟರ್ ಆಗಿ ಬೆಳೆದಿದ್ದು ಹೇಗೆ ಎಂಬುದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲೇ ಇರುವ ಬೆಲ್ ಐಕನ್ ಅನ್ನ ಕೂಡ ಕ್ಲಿಕ್ ಮಾಡಿ. ಯೋಗರಾಜ್ ಭಟ್ರವರು 8 ಅಕ್ಟೋಬರ್ 1972 ರಾಮಚಂದ್ರ ಭಟ್ ಮತ್ತು ಜಯಲಕ್ಷ್ಮಿ ಭಟ್ ದಂಪತಿಗಳ ಮಗನಾಗಿ ಹಾವೇರಿ ಜಿಲ್ಲೆಯ ತಿರುವಲ್ಲಿಯಲ್ಲಿ ಜನಿಸ್ತಾರೆ. ಭಟ್ಟರ ತಂದೆಯವರು ಶ್ರೀ ಶಂಕರ ಹೋಟೆಲ್ ಅನ್ನ ನಡೆಸ್ತಾ ಇರ್ತಾರೆ. ಯೋಗರಾಜ್ ಭಟ್ರವರು 7ನೇ ತರಗತಿ ಓದುತ್ತಿರುವಾಗ ಅವರ ತಂದೆ ಮತ್ತು ಅವರ ಸಹೋದರಿ ದೋಣಿ ಅವಘಡದಲ್ಲಿ ಸಾವನ್ನಪ್ಪುತ್ತಾರೆ. ನಂತರ ಯೋಗರಾಜ್ ಭಟ್ರವರೇ ಕುಟುಂಬದವರ ಜೊತೆ ಸೇರಿ ಹೋಟೆಲ್ ಅನ್ನ ಮುನ್ನಡೆಸ್ತಾರೆ. ಹೋಟೆಲ್ನಲ್ಲಿ ಕೆಲಸ ಮಾಡುತ್ತಿರುವಾಗಲೇ ಜಮಖಾನದಿಂದ ಮಾಡಿದ ಪ್ಯಾಂಟ್ ಅನ್ನ ಹಾಕಿಕೊಂಡು ಕೆಲಸವನ್ನ ಮಾಡುತ್ತಾ ತಮ್ಮ ಚಿಕ್ಕ ವಯಸ್ಸಿಗೆ ತಮ್ಮ ವಿಕಟತ್ವವನ್ನ ತೋರಿಸ್ತಾರೆ ಯೋಗರಾಜ್ ಭಟ್. ನಂತರ ಮೈಸೂರಿಗೆ ಹೋಗಿ ತಮ್ಮ ಕಾಲೇಜು ವಿದ್ಯಾಭ್ಯಾಸವನ್ನ ಇವರು ಪಡಿತಾರೆ. ವಿದ್ಯಾಭ್ಯಾಸವನ್ನ ಅರ್ಧಕ್ಕೆ ಬಿಟ್ಟು ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿನಲ್ಲಿ ಅವಕಾಶಕ್ಕಾಗಿ ಅಲೆದಾಡುತ್ತಾರೆ. ಜೀವನೋಪಾಯಕ್ಕಾಗಿ ಮಕ್ಕಳ ಫೀಡಿಂಗ್ ಬಾಟಲ್, ಮ್ಯಾಟ್ಗಳನ್ನ ಇವರು ಮಾರ್ತಾರೆ. ಇದರಿಂದ ಅವರಿಗೆ ದಿನಾಲೂ 50 ರೂಪಾಯಿ ಸಿಗ್ತಾ ಇರುತ್ತೆ. ನಂತರ ಛಾಯಾಗ್ರಾಹಕ ಎಸ್ ರಾಮಚಂದ್ರರ ಬಳಿ ಅಸಿಸ್ಟೆಂಟ್ ಆಗಿ ಕೆಲಸವನ್ನ ಮಾಡ್ತಾರೆ. ಆಗ ಗಿರೀಶ್ ಕಾಸರವಳ್ಳಿಯವರ ಪರಿಚಯವಾಗಿ ಅವರ ಬಳಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೂಡ ಕೆಲಸವನ್ನ ಮಾಡ್ತಾರೆ. ನಂತರ ಕನ್ನಡದ ಖ್ಯಾತ ನಿರ್ದೇಶಕರಾದ ಸುನಿಲ್ ಕುಮಾರ್ ದೇಸಾಯಿ, ಬಿ ಸುರೇಶ್ ಮತ್ತು ರವಿಚಂದ್ರನರ ಬಳಿ ಕೆಲವು ವರ್ಷಗಳ ಕಾಲ ಕೆಲಸ ಮಾಡಿ ಡೈರೆಕ್ಷನ್ ಮಾಡುವುದನ್ನ ಇವರು ಕಲಿತಾರೆ. ನಂತರ ಚಕ್ರ ಎಂಬ ಸೀರಿಯಲ್ ಅನ್ನ ಡೈರೆಕ್ಟ್ ಮಾಡುವ ಅವಕಾಶ ಸಿಗುತ್ತೆ ಯೋಗರಾಜ್ ಭಟ್ಗೆ. ನಂತರ ಪರಮಪದ, ಸಾಧನೆ ಮುಂತಾದ ಸೀರಿಯಲ್ಗಳನ್ನ ನಿರ್ದೇಶಿಸಿ ಗುರುತಿಸಿಕೊಳ್ತಾರೆ. ಇದಾದ ಮೇಲೆ ಮಣಿ ಎಂಬ ಸಿನಿಮಾವನ್ನ ಡೈರೆಕ್ಟ್ ಮಾಡ್ತಾರೆ. ಯೋಗರಾಜ್ ಭಟ್ರ ಮೊದಲ ಸಿನಿಮಾ ಮಣಿ ಬಾಕ್ಸ್ ಆಫೀಸ್ನಲ್ಲಿ ಸೋತರೂ ಕೂಡ ಚಿತ್ರ ವಿಮರ್ಶಕರ ಮೆಚ್ಚುಗೆಗೆ ಪಾತ್ರ ಆಗುತ್ತೆ. ನಂತರ ರಂಗ SLC ಸಿನಿಮಾವನ್ನ ನಿರ್ದೇಶಿಸುತ್ತಾರೆ. ಇದು ಕೂಡ ಬಾಕ್ಸ್ ಆಫೀಸ್ನಲ್ಲಿ ಸೋಲುತ್ತೆ. ಎರಡು ಸಿನಿಮಾಗಳ ಸೋಲುಗಳು ಭಟ್ರಿಗೆ ಭ್ರಮ ನಿರಸನವನ್ನ ಉಂಟು ಮಾಡುತ್ತೆ. ನನ್ನ ಕತೆ ಇಲ್ಲಿಗೆ ಮುಗಿಯಿತು ಎಂದು ಯೋಚಿಸಿ ಮತ್ತೆ ಸೀರಿಯಲ್ಸ್ಗೆ ಬರಲು ಭಟ್ರು ಯೋಚಿಸ್ತಾ ಇರ್ತಾರೆ. ಆಗ ನಟ ಗಣೇಶ್ ರವರು ಇವರಿಗೆ ಧೈರ್ಯವನ್ನ ತುಂಬಿ ಒಂದು ಕಥೆಯನ್ನ ಬರೆಯಲು ಹೇಳ್ತಾರೆ. ಕಥೆಯನ್ನ ಬರೆದು ಸಿದ್ಧ ಮಾಡಿಕೊಂಡು ಪ್ರೊಡ್ಯೂಸರ್ಗಾಗಿ ಅಲೆದಾಡ್ತಾರೆ ಗಣೇಶ್ ಮತ್ತು ಭಟ್ರು. ಈ ಕೃಷ್ಣಪ್ಪನವರು ಇವರ ಕಥೆಯನ್ನ ಕೇಳಿ ಪ್ರೊಡ್ಯೂಸ್ ಅನ್ನ ಮಾಡಲು ಮುಂದಾಗ್ತಾರೆ. ಈ ಮೂವರು ಜೊತೆ ಸೇರಿ ಮಾಡಿದ ಸಿನಿಮಾನೇ ಮುಂಗಾರು ಮಳೆ. 29 ಡಿಸೆಂಬರ್ 2006 ತೆರೆ ಕಂಡ ಮುಂಗಾರು ಮಳೆ ಸಿನಿಮಾ ಕನ್ನಡ ಸಿನಿಮಾ ರಂಗದಲ್ಲಿ ಹೊಸ ಅಲೆಯನ್ನ ಎಬ್ಬಿಸಿ ಇತಿಹಾಸವನ್ನ ಬರೆಯುತ್ತೆ. ಮುಂಗಾರು ಮಳೆ ಸಿನಿಮಾ ಕನ್ನಡಿಗರ ಮನವನ್ನ ಕೊಳ್ಳೆ ಹೊಡೆಯುತ್ತೆ. ಎಲ್ಲಿ ನೋಡಿದರೂ ಮುಂಗಾರು ಮಳೆ ಸಿನಿಮಾದ ಹಾಡುಗಳ ಡೈಲಾಗ್ಗಳದ್ದೇ ಸದ್ದು. ಈ ಸಿನಿಮಾ 464 ದಿನಗಳ ದಾಖಲೆಯ ಪ್ರದರ್ಶನವನ್ನ ಕಂಡು 50 ಕೋಟಿಗೂ ಅಧಿಕ ಕಲೆಕ್ಷನ್ ಅನ್ನ ಮಾಡಿ ಗಲ್ಲಾ ಪೆಟ್ಟಿಗೆಯನ್ನ ಕೊಳ್ಳೆ ಹೊಡೆಯುತ್ತೆ. ಮುಂಗಾರು ಮಳೆ ಸಿನಿಮಾ PVR ಸಿನಿಮಾ ಮಂದಿರಗಳಲ್ಲಿ ನಿರಂತರವಾಗಿ 1 ವರ್ಷ ಪ್ರದರ್ಶನ ಕಂಡ ಏಕೈಕ ಸಿನಿಮಾವಾಗಿ ದಾಖಲೆಯನ್ನ ಬರೆಯುತ್ತೆ. ಈ ಸಿನಿಮಾ ಬೇರೆ ಭಾಷೆಗಳಿಗೂ ಕೂಡ ರೀಮೇಕ್ ಕೂಡ ಆಗತ್ತೆ.
ಮುಂಗಾರು ಮಳೆ ಸಿನಿಮಾದ ಮೂಲಕ ಯೋಗರಾಜ್ ಭಟ್ರು ಸ್ಟಾರ್ ಡೈರೆಕ್ಟರ್ ಆಗಿ ಹೆಸರನ್ನ ಮಾಡ್ತಾರೆ. ಇದಾದ ನಂತರ ಭಟ್ರು ಹಿಂದೆ ತಿರುಗಿ ನೋಡಿದ್ದೇ ಇಲ್ಲ. ಗಾಳಿಪಟ, ಮನಸಾರೆ, ಪಂಚರಂಗಿ, ಪರಮಾತ್ಮ, ಲೈಫು ಇಷ್ಟೇನೆ, ಡ್ರಾಮಾ, ವಾಸ್ತು ಪ್ರಕಾರ, ದನಕಾಯೋನು, ಮುಗುಳು ನಗೆ, ಪಂಚತಂತ್ರ, ಇಂತಹ ಅದ್ಭುತ ಅತ್ಯದ್ಭುತ ಸಿನಿಮಾಗಳನ್ನ ನಿರ್ದೇಶನ ಮಾಡಿ ಕನ್ನಡಿಗರ ಮನವನ್ನ ಗೆಲ್ತಾರೆ ಹಾಗೂ ಸ್ಟಾರ್ ಡೈರೆಕ್ಟರ್ ಆಗಿ ಬೆಳೆದು ನಿಲ್ತಾರೆ ಯೋಗರಾಜ್ ಭಟ್. ಯೋಗರಾಜ್ ಭಟ್ರು ನಿರ್ದೇಶನದ ಜೊತೆಗೆ ನಟರಾಗಿಯೂ ದೇವರೇ, ಪರಪಂಚ, ಬೆಲ್ ಬಾಟಮ್, ಅವನೇ ಶ್ರೀಮನ್ನಾರಾಯಣ ಮುಂತಾದ ಸಿನಿಮಾಗಳಲ್ಲಿ ನಟಿಸಿ ಮಿಂಚಿದ್ದಾರೆ. ಜೊತೆಗೆ ತಮ್ಮ ವಿಭಿನ್ನವಾದ ಗೀತ ರಚನೆಯ ಮೂಲಕ ಅನೇಕ ಸಿನಿಮಾಗಳಿಗೆ ಹಾಡುಗಳನ್ನು ಬರೆದಿದ್ದಾರೆ. ಭಟ್ರ ಎಣ್ಣೆ ಸಾಂಗುಗಳು ಕೊಡುಕರ ಅಚ್ಚುಮೆಚ್ಚು. ಭಟ್ರು ಬರೆದ ಅನೇಕ ಸಾಂಗ್ಗಳು ಸೂಪರ್ ಡೂಪರ್ ಹಿಟ್ ಆಗಿದೆ. ಇಷ್ಟೇ ಅಲ್ಲದೆ ಯೋಗರಾಜ್ ಭಟ್ರು ಕಿರುತೆರೆಯ ಕಾಮಿಡಿ ಕಿಲಾಡಿಗಳು ಶೋನಲ್ಲಿ ಜಡ್ಜ್ ಆಗಿ ಕಾಣಿಸಿಕೊಂಡು ಕನ್ನಡಿಗರ ಮನೆಯನ್ನ ತಲುಪಿ ಮನವನ್ನ ಕೂಡ ತಲುಪಿದ್ದಾರೆ. ಯೋಗರಾಜ್ ಭಟ್ರು 2006 ಯೋಗರಾಜ್ ಮೂವೀಸ್ ಎಂಬ ಬ್ಯಾನರ್ ಅನ್ನ ಶುರು ಮಾಡಿ ಅನೇಕ ಯುವ ಕಲಾವಿದರಿಗೆ ಅವಕಾಶವನ್ನು ನೀಡುತ್ತಿದ್ದಾರೆ. ಭಟ್ರ ಗರಡಿಯಲ್ಲಿ ಬಳಗಿದ ಪವನ್ ಕುಮಾರ್, ಪವನ್ ಒಡೆಯರ್, ಪ್ರೀತಮ್ ಗುಬ್ಬಿ ಮುಂತಾದವರು ಇಂದು ಸ್ಟಾರ್ ಡೈರೆಕ್ಟರ್ಗಳಾಗಿದ್ದಾರೆ ಕನ್ನಡ ಚಿತ್ರರಂಗದಲ್ಲಿ. ಯೋಗರಾಜ್ ಭಟ್ರು ರೇಣುಕಾರನ್ನ ಪ್ರೀತಿಸಿ ಮದುವೆಯಾಗ್ತಾರೆ. ಈ ದಂಪತಿಗಳಿಗೆ ಪುನರ್ವಸು ಮತ್ತು ಪಂಚಮಿ ಎಂಬ ಮಕ್ಕಳಿದ್ದಾರೆ. ಯೋಗರಾಜ್ ಭಟ್ರವರಿಗೆ ಫಿಲ್ಮ್ ಫೇರ್ ಪ್ರಶಸ್ತಿ, ಸೈಮಾ ಪ್ರಶಸ್ತಿ ಮುಂತಾದ ಪ್ರತಿಷ್ಠಿತ ಪ್ರಶಸ್ತಿಗಳು ಲಭಿಸಿದೆ. ಸಿನಿಮಾ ರಂಗದಲ್ಲಿ ಸತತ ಸೋಲುಗಳನ್ನು ಕಂಡರೂ ಕೇವಲ ತನ್ನ ಕಠಿಣ ಪರಿಶ್ರಮದಿಂದ ಸಿನಿಮಾ ರಂಗದಲ್ಲಿ ಕೆಲಸ ಮಾಡಿ ಹಿಟ್ ಸಿನಿಮಾಗಳನ್ನು ನಿರ್ದೇಶನ ಮಾಡುತ್ತಾ ಕನ್ನಡ ಚಿತ್ರರಂಗದ ಸ್ಟಾರ್ ಡೈರೆಕ್ಟರ್ ಆಗಿ ಬೆಳೆದು ನಿಂತ ಯೋಗರಾಜ್ ಭಟ್ರ ಈ ಜೀವನದ ಕತೆ ನಮ್ಮ ನಿಮ್ಮೆಲ್ಲರಿಗೂ ಸ್ಫೂರ್ತಿಯ ಸೆಲೆಯಾಗಿದೆ. ಇದೇ ರೀತಿ ಯೋಗರಾಜ್ ಭಟ್ರವರು ಮತ್ತಷ್ಟು ಒಳ್ಳೆಯ ಸಿನಿಮಾಗಳನ್ನ ನಿರ್ದೇಶಿಸಿ ಕನ್ನಡಿಗರನ್ನ ರಂಜಿಸಲಿ ಎಂದು ಆಶಿಸೋಣ. ಯೋಗರಾಜ್ ಭಟ್ರವರ ಈ ಜೀವನದ ಕತೆ ಮತ್ತು ಸ್ಫೂರ್ತಿದಾಯಕ ಸ್ಟೋರಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಈ ವಿಡಿಯೋಗೆ ಲೈಕ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ನೀವು ಯೋಗರಾಜ್ ಭಟ್ರವರ ಅಭಿಮಾನಿಯಾಗಿದ್ದರೆ ಕಮೆಂಟ್ ಮಾಡೋದನ್ನ ಖಂಡಿತ ಮರಿಬೇಡಿ. ಇದೇ ರೀತಿಯ ಹೆಚ್ಚಿನ ಸ್ಫೂರ್ತಿದಾಯಕ ವಿಡಿಯೋಗಳಿಗಾಗಿ ನಮ್ಮ ಮಿಲಿಯನ್ ಡ್ರೀಮ್ಸ್ ಕನ್ನಡ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೀವನದಲ್ಲಿ ಏನಾದರೂ ಸಾಧನೆಯನ್ನ ಮಾಡಬೇಕು ಅಂತ ಕನಸನ್ನ ಕಾಣುತ್ತಿರುವ ಪ್ರತಿಯೊಬ್ಬ ಕನಸುಗಾರನಿಗೂ ಈ ವಿಡಿಯೋ ಸ್ಫೂರ್ತಿಯಾಗಲಿ ಎನ್ನುವುದೇ ನಮ್ಮ ಆಶಯ. ಧನ್ಯವಾದಗಳು.